ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ. ಫಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಫಸ್ಟು ನಾನು ನಿಮಗೆಲ್ಲರಿಗೂ ನನ್ನದು ಲಯನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲಿದೆ? ದಿಸ್ ಈಸ್ ಮೈ ಲಯನ್. ಯಾಕೆ ಲಯನ್ ಅಂತ ಹೆಸರಿಟ್ಟಿದ್ದೀನಿ ಅಂದರೆ ಲಯನ್ ಥರ ರೋರ್ ಮಾಡುತ್ತೆ, ಕರೆಂಟ್ ಹಂಗೆ ಇದೆ. IXIL 55ದು ಎಕ್ಸಾಸ್ಟ್ ಹಾಕಿದ್ದೀನಿ. ಸೊ ತುಂಬಾ ಲೌಡಾಗಿದೆ. ಈ ವಿಡಿಯೋ ಉದ್ದೇಶ ಏನಪ್ಪ ಅಂತಂದರೆ, ನಾನು ಫಸ್ಟ್ ಬೈಕ್ ತೊಗೊಂಡಾಗ ಈ ಕೋಲ್ಡ್ ಸ್ಟಾರ್ಟ್ ಅನ್ನೋ ಕಾನ್ಸೆಪ್ಟು ಸ್ವಲ್ಪ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಯಾಕೆ ಕೋಲ್ಡ್ ಸ್ಟಾರ್ಟ್ ಮಾಡಬೇಕು ಅಂತ. ಜನರಲಿ ನಾವು ಎಲ್ಲ ಗಾಡಿಗೂ ಆ್ಯಕ್ಚುಲಿ ಕೋಲ್ಡ್ ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದೇ. ಏನಪ್ಪ ಕೋಲ್ಡ್ ಸ್ಟಾರ್ಟು ಅಂದರೆ, ಫ್ರೆಂಡ್ಸ್ ಏನಾಗುತ್ತೆ ಅಂದರೆ, ರಾತ್ರಿ ಹೊತ್ತು ನಿಲ್ಲಿಸಿದಾಗ, ತುಂಬ ಹೊತ್ತು ನಿಲ್ಲಿಸಿದಾಗ ಆಯಿಲ್ಲು, ಇಂಜಿನ್ ಆಯಿಲ್ ಇರುತ್ತಲ್ಲ, ಅದು ಕೆಳಗಡೆ ಸೆಟ್ಲ್ ಆಗಿಬಿಟ್ಟಿರುತ್ತೆ ಇಂಜಿನಲ್ಲಿ. ಸೊ ಸ್ಟಾರ್ಟ್ ಮಾಡಿದ ತಕ್ಷಣ ರಿಪ್ ಮಾಡೋದು ಮಾಡಿದ್ರೆ ಇಂಜಿನ್ ಲೈಫ್ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಈ ಸೂಪರ್ ಬೈಕಲ್ಲಿ ಏನಾಗುತ್ತೆ ಅಂದರೆ, ಒಂದು ಐಡಿಯಲ್ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಏನು ಅದು ಹೇಗೆ ಮಾಡೋದು ಅಂತ ಈಗ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕಮಾನ್, ವಿತೌಟ್ ಎನಿ ಡಿಲೇ, ಲೆಟ್ ಸ್ಟಾರ್ಟ್ ಮೈ ಬೈಕ್. This is the key, as you can see. I'll put it here and let me start my bike. One thing I must say, my Benelli TNT 600i is a very, very heavy machine. First we need to wait for the coil. As you can see here, the temperature as of now says 28 degrees. ಇದನ್ನು ನಾವು ಮಿನಿಮಮ್ 50ವರೆಗೂ ಮಾಡಿದ್ರೆ ತುಂಬ ಒಳ್ಳೆಯದೇ. ಈಗ ಸ್ಟಾರ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಯು ಕ್ಯಾನ್ ಆಲ್ಸೋ ಹಿಯರ್ ದ ಎಕ್ಸಾಸ್ಟ್ ನೋಟ್ ಆಫ್ ಮೈ Benelli TNT 600i. ತುಂಬಾ ಗ್ರಂಟಿ ಆಗಿದೆ, ತುಂಬ ಲೌಡ್ ಆಗಿದೆ. ಆ್ಯಂಡ್ ನೌ ಯು ಕ್ಯಾನ್ ಸಿ, ಈಗ 28 ಇದೆ. ರೆವ್ ಮಾಡಬಾರ್ದು, ಈಗ ರಿಪ್ ಮಾಡಬಾರ್ದು, ರೈಸ್ ಮಾಡಬಾರ್ದು ಥ್ರಾಟಲ್ನ. ಸ್ವಲ್ಪ ಹೊತ್ತು ಸುಮ್ಮನೆ ಹಾಗೆ ಇಟ್ಕೊಂಡಿದ್ರೆ ಅದು 29-30 ಅಂತ ಆಗಿ 50ವರೆಗೆ ಬರೋವರೆಗೂ ವೆಯ್ಟ್ ಮಾಡಬೇಕು. ಅಲ್ಲಿವರೆಗೆ ಒಂದು ಸಿನಿಮ್ಯಾಟಿಕ್ಸ್ ತೋರಿಸ್ತೀನಿ ನಿಮಗೆ, ನನ್ನ ಬೈಕ್ ಹೇಗಿದೆ, ಏನೇನು ಮಾಡಿಸಿದ್ದೀನಿ ಅಂತ. ಸ್ವಲ್ಪ ಸ್ಟಿಕ್ಕರಿಂಗ್ ಮಾಡಿದ್ದೀನಿ. ಇಟಲಿದು ಸ್ಟಿಕ್ಕರ್ ಹಾಕಿದ್ದೀನಿ, ಬೆನೆಲಿ ಒರಿಜಿನಲ್ ಸ್ಟಿಕ್ಕರ್. ಫ್ರೇಮ್ ಸ್ಲೈಡರ್ಸ್ ಇದೆ, ಸ್ವಲ್ಪ ಇಲ್ಲೂ ಸ್ಟಿಕ್ಕರಿಂಗ್ ಇದೆ. XL 55ದು ಎಕ್ಸಾಸ್ಟ್ ಇದೆ. ಇದನ್ನು ಕಾರ್ಬನ್ ಫೈಬರ್ದು ಫೀಲಿಂಗ್ ಕೊಡೋಕ್ಕೆ ಅಂತ ಮಾಡಿದ್ದೀನಿ ಈ ಥರ. ಅಟ್ಲೀಸ್ಟು 50 ಬರೋವರೆಗೂ ಯಾರು ದಯವಿಟ್ಟು ರೇವ್ ಮಾಡಬಾರ್ದು. ಯಾಕೆಂದರೆ ಅದು ಇಂಜಿನ್ ಲೈಫ್ನ ಸ್ವಲ್ಪ ಕಡಿಮೆ ಮಾಡುತ್ತೆ. ಇಂಜಿನ್ ಎಲ್ಲ ಸರ್ಕ್ಯುಲೇಟ್ ಆಗ್ತಾ ಇಂಜಿನ್ ಆಯಿಲ್ ಇವಾಗ ಕಂಪ್ಲೀಟಾಗಿ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ ಇಂಜಿನಲ್ಲಿ. 50ವರೆಗೆ ಬಂದಮೇಲೆ ನೀವು ಸ್ವಲ್ಪ ರೇಸ್ ಮಾಡಿ ಆಮೇಲೆ ತೆಗೆದ್ರೆ ಕಂಪ್ಲೀಟಾಗಿ ಒಳ್ಳೆ ಲೈಫ್ ಕೊಡುತ್ತೆ ಇಂಜಿನ್ನು.
cold start procedure on any super bike. I hope you all like my video. ಇನ್ನೂ ತುಂಬ ಕಂಟೆಂಟ್ ಕೊಡ್ತೀನಿ. ಈಗ ಸ್ಟಾರ್ಟ್ ಮಾಡಿ ಹೊರಗೆ ಹೋಗ್ತಾ ಇದ್ದೀನಿ. another video will come soon. Stay tuned to my channel. Thank you all.